ಉದಾಹರಣೆ ಓಕೆ ಅಂದರೆ ತುಂಬ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಮದುವೆ ಲೈಫು ಲವ್ ಮ್ಯಾರೇಜು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಏನಾದ್ರೆ ಲವ್ ಮ್ಯಾರೇಜ್ ಡಿಸ್ಟರ್ಬ್ ಹೌದು, ಮದುವೆ ಲೈಫು ಲವ್ ಮ್ಯಾರೇಜು ಡಿಸ್ಟರ್ಬ್ ಆಗುತ್ತೆ. ಅದು ನೀವು ತರಕ್ಕೆ ಮ್ಯಾರೇಜ್ ಲವ್ ಮ್ಯಾರೇಜ್ ಆಗ್ತದೆ? ಹಾಂ, ಲವ್ ಮ್ಯಾರೇಜ್ ಆಗ್ತದೆ ರೀ. 100% ಲವ್ ಮ್ಯಾರೇಜ್ ಆಗುತ್ತೆ. ಏನಾದ್ರೆ ಲವ್ ಮ್ಯಾರೇಜ್ ಹೌದು. ಜಲಪಾತವಾ ಬಂಧಿಸಲು ನೀ ಸರ್ ಹೇಳಿ. ನಮಸ್ತೆ ಗುರುಜಿ. ನಮಸ್ತೆ, ಯಾರು ನೀವು? ನಾವು ಹಾಸನಿಂದ ಗುರುಜಿ. ಏನು ವಿಷಯ ಹೇಳಿ? ಅದೇ ಲೈವಿಗೆ ಬಂದಿರೋ ಗುರುಜಿ, ಕರೆ ಮಾಡ್ದು. ಸರ್, ಒಬ್ಬರಿಗೆ 2,500 ರೂಪಾಯಿ ಚಾರ್ಜ್ ಆಗುತ್ತೆ. ಏನು ಗುರುಜಿ ಹೇಳಕ್ಕೆ? ಲೈವ್ ಅಲ್ಲನಾ? ಹಾಂ, ಲೈವ್ ಆದರೆ ನಾನೇ ತಾನೇ ಕೆಲಸ ಮಾಡೋದು, ನಿಮ್ಮಲ್ಲಿ ಯಾರು ಮಾಡಲ್ವಲ್ಲ. ನಾವು ಪಟ್ಟ ಅಭಿಮಾನಿಗಳು ಗುರುಜಿ. ಒಳ್ಳೇದಾಯ್ತು, ಅಭಿಮಾನಿ ಆದ್ರೆ ಕನ್ಸೆಷನ್ ಇಲ್ವಾ ಗುರುಜಿ? ಆ ಥರ ಏನಿಲ್ಲ ಸರ್, ಒಬ್ರಿಗೊಂದು ಮಾಡಲ್ಲ, ಬೇರೆಲ್ಲ ಇದಾರೆ. ಮಾಡಂಗಿದ್ರೆ ನೀವು ಮಾಡಿ, ಅಪಾರ್ಟ್ಮೆಂಟ್ ಮಾಡಿ, ಅಪಾರ್ಟ್ಮೆಂಟ್ ತಗೊಳ್ಳಿ, ಅಪಾರ್ಟ್ಮೆಂಟ್ ತಗೊಳ್ಳಿ. ಅಪಾರ್ಟ್ಮೆಂಟ್ ಅಲ್ಲ ಮರೆಯ, ಅದು ಅಪಾಯಿಂಟ್ಮೆಂಟ್ ಅಂತ. ಫೈನಲ್ ಒಂದ್ ಸೈಡ್ ಮ್ಯಾಚ್ ಆಗುತ್ತೆ, ಫೈನಲ್ ಒಂದ್ ಸೈಡ್ ಮ್ಯಾಚ್ ಆಗುತ್ತೆ. ಅದು ಮುಂಬೈನ ಹೊಡಿಬಹುದು ಕಪ್ಪನ್ನ, ಅವ್ರು ಬರೀ ಕೇಳಿ ಅಂದ್ರೆ ಮುಂಬೈಗೆ ಫೇವರ್ ಆಗುತ್ತೆ. 100% ಮುಂಬೈ ಫೇವರೇಟ್ ಆವತ್ತು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್. ಏನ್ ಮಾಡ್ತಾವ್ರ ಮಗ? ನೋಡಿ ಅಮ್ಮ, ನಿಮ್ಮ ಮಗನಿಗೆ ಬಹಳ ಅದ್ಭುತವಾಗಿ ಗವರ್ಮೆಂಟ್ ಕೆಲಸ ಕೇಳ್ತಾ ಇದ್ದಾರೆ. ಜೇನುತುಪ್ಪ ಒಂದು 50 ಕೆಜಿ ಕೊಡಿ. ಹೌದಾ? ನಮ್ಮ ಭದ್ರಾ ಕಡೆಗೆ ಅಭಿಷೇಕ ಮಾಡ್ಸಕ್ಕೆ 50 ಕೆಜಿ ಜೇನುತುಪ್ಪ. ಹೊಡೆದಿ ತಮಟಿನ ಟಣ್ಣಕ ನಕ್ಕನಕ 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 ಅಂತ. ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ, ಸ್ಪರ್ಧಿಗಳಿಗೂ ಸಹ ನಮಸ್ಕಾರ. ನಾನು ರಂಗನಾಥ್. ನಮಸ್ಕಾರ ಸರ್. ಲಿಂಗ ಮಾತನಾಡುವ ದೇವರು ಜ್ಯೋತಿಷ್ಯ ಬ್ರಹ್ಮ ಆರ್ಯವರ್ಧನ್ 159. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮಾಣಿಕ್ಯ ಲೊಲರೊಟ್ಟೆ. ಮುಂದಿನ ಭಾನುವಾರ ಅಂದ್ರೆ ಇವತ್ತು 10/19 ಈ ವರ್ಷ 4, 7, 8 ವೆರಿ ಡೇಂಜರ್ ಡೇಟ್ಸ್, ಡೆರಿ ಡೇಂಜರ್ ತಿಂಗಳುಗಳು ಅಂತ ಹೇಳ್ತಾ ಇದ್ದೀನಿ. 100% 4ನೇ ತಿಂಗಳು ಇಡೀ ವರ್ಲ್ಡ್ ನ ಅಟ್ಯಾಕ್ ಮಾಡ್ತಾ ಇದೆ. ಬರ್ದಿದ್ ಕೇಳಿ, ನಾನು ಹೇಳಿದ ಎಲ್ಲವೂ ಕೂಡ ನಡೀತೈತೆ. ನನ್ನನ್ನು ಅತಿ ಹೆಚ್ಚು ನೀವು ನೇರವಾಗಿ ನೋಡಬೇಕು ಅಂದ್ರೆ 100% ಫೇಸ್ಬುಕ್ ಅಲ್ಲಿ ಆರ್ಯವರ್ಧನ್ ಅನ್ನೋ ಒಂದು ಫೇಸ್ಬುಕ್. ಚಾಮರ ಧ್ವಜ ಲೊಳಲೊಟ್ಟೆ. ಏನಾದೀತು ಭಾನುವಾರದ ನಂತರ, ಮುಂದಿನ ಭಾನುವಾರದ ನಂತರ ಅನ್ನೋದು ವಿಪರೀತ ಜನರ ಕುತೂಹಲ. ಜನ ಸಾಯ್ತಾರೆ ಸಿಕ್ಕಾಪಟ್ಟೆ. ಒಳ್ಳೆ ತುಪ್ಪು ತುಪ್ಪನ್ನೇ ಒಳ್ಳೆ ಲಾರಿಲ್ ಸುರಿದಂಗ್ ಸುರಿತಾರಲ್ಲ ಅಂದ್ರೆ ಅದೆಲ್ಲ ಏನ್ ಅನ್ನಿಸ್ತು? ಆಲೂಗಡ್ಡೆ ಸುರಿದ ಕುಡಿದಂತ. ಸುತ್ತಗಲ ಕೋಟೆ ಲೊಳಲೊಟ್ಟೆ. ಹೌದು, ನನ್ನ ಲೆಕ್ಕಾಚಾರದಲ್ಲಿ ನನಗೆ ಬಹಳ ದೊಡ್ಡ ಕುತೂಹಲ, ನೀನು ಉಳ್ಕೊಂಡಂಗಿಲ್ಲ. ಹೇಳಿ ಸರ್, ಹೇಗಿದೆ ಲಾಕ್ ಲೈಫ್? ಎಲ್ಲರೂ ಸೊನ್ನೆ ಮಕ್ಕಳಿಗೆ ಬಾಯಿಗೆ ಕೇತಾರೆ ಮಾಗ ಮಾಸಿಗೆ ಕೇತಾರೆ ಮಾಗ ಮಾಸಿಗೆ ಕೇತಾರೆ ಮಾಗ ಮಾಸು. ಅವ್ರೆ ಏನ್ ಮಾಡ್ಕೊಂಡಿದ್ದೀರಿ ತಾವು? ಫೋನ್ ಮಾಡಿ ಆರ್ಯವರ್ಧನ್ ಅಂತ ನನ್ನ ಹೆಸರು. ಖಂಡಿತ ಕೂಡ ಲೈವ್ ಬರ್ತಾ ಇರ್ತೀನಿ, ಖಂಡಿತ ಕೂಡ ನಿಮ್ಮ ಫೋನ್ ಅಪಾಯಿಂಟ್ಮೆಂಟ್ ಅನ್ನ ತಗೊಂಡ್ರೆ ನೀವು 100% ಜ್ಯೋತಿಷನವನ್ನ ಕೇಳ್ತಾ ಇರ್ಬೋದು. ಆಯ್ತು, ಇವಾಗ ನಿಮ್ ನಂಬರ್ ಕೊಡಿ. ನಂಬರ್ ಅಂದ್ರೆ ನಾನು ಅಂದ್ರೆ ನಂಬರು. ನಂಬರ್ ಅಂದ್ರೆ ನಾನು ಅಂದ್ರೆ ನಂಬರ್ ಅಂದ್ರೆ ನಾನು ಅಂದ್ರೆ ನಂಬರು. ಮತ್ತೆ ಉತ್ತಮ ಪ್ರಭುತ್ವ ಲೊಳಲೊಟ್ಟೆ. 5 ಟಾಪ್ ಹೆಡ್ಲೈನ್ ಗಳ ಪೈಕಿ ಒಂದೊಂದನ್ನು ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ನಮ್ಮ ಇಂಡಿಯಾನೇ ನೋಡಿ ಒಂಥರ ಅಸಹ್ಯ ಪಡೋ ತರ ಆಯ್ತು ಬೆಂಗಳೂರಲ್ಲಿ. ಅದೇನ ಸರ್, ನೀವು ನಿಜವಾದ ಮಾತು ಹೇಳಿ. ಪಾದರಾಯನಪುರದಲ್ಲಿ ನೋಡ್ಬೇಕು ನೀವು ಜನ ಓಡಾಡೋದನ್ನ. ಮಾಡಕ್ ಬರಲ್ಲ ತಾಯಿ, ಐ ಆಮ್ ಸಾರಿ ಮಾ. ಇವಾಗ ಏನಾಗ್ಬೇಕು ಹೇಳಿರ? ತುಂಬಾ ಜನ ಸತೋಯ್ತಾರೆ, ಬಹಳ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾರೆ. ಅದು ಕುತೂಹಲ ನನಗೆ. ಅದನ್ನ ಕೇಳಿ ಕೇಳಿ ಆಗಿದೆ, ನಾನು ಕೇಳಿ ಕೇಳಿ ಆಗಿದೆ. ಕಂಟಕರೆಂಬೋರು ಲೊಳಲೊಟ್ಟೆ. ಕಡೆಯ ಯುದ್ಧಕ್ಕೆ ತಯಾರಿ ಆಗಿದೆ. ಬಿಕಾಸ್ ಒಬ್ರು ಯುದ್ಧ ಮಾಡಬೇಕು ಅಂತ ಕಡಗ ಇಡ್ಕೊಂಡ್ ನಿಂತವ್ರೆ. ಹೌದಾ? ಇನ್ನೊಬ್ರು ಒಡೆದರ ಒಡಕಳಿ ಅಂತ ಅವ್ರು ನಿಂತಿದ್ದಾರೆ. ಅಯ್ಯೋ, ನಿನ್ನೆಯಿಂದ ಬೇಜಾನ್ ಜನ ಬಂದವರೇ ಸರ್.
ತಿಂಗಳು ಇನ್ನೂ ಕೂಡ 22, 23, 24 ತುಂಬಾ ಜಾಸ್ತಿ ಆಗುತ್ತೆ ದಿನ ಆಗುತ್ತೆ. 28 ಇನ್ನೂ ಡೇಂಜರ್. ಎಂ ಎಲ್ ಎ ಸಾಹೇಬರಿಗೆ ಹೇಳಿ ನಿಮ್ ಮನೆಗೆ ಬಂದು ಕೊಡಂಗ್ ಮಾಡ್ತೀವಿ ಸರಿನಾ? ಇದ್ರ ಮಧ್ಯದಲ್ಲಿ ಆಯ್ತು, ನಾನೇ ಖುದ್ದಾಗಿ ಫೋನ್ ಮಾಡಿ ಹೇಳ್ತೀನಿ ಸರಿನಾ? ಬಹಳ ಅಮಿಕಬಲಿ, ತುಂಬಾ ಸಂಧಾನಾತ್ಮಕವಾಗಿ ಮುಗಿಸ್ಬೋದಾದ ಕೆಲಸ ನಾ ಗಜಿಬಿಜಿ ಅಬ್ಬಿಸ್ಕೊಂಡ್ಬಿಟ್ಟಿದ್ದಾರೆ. ಗಂಟೆ ಗಂಟೆ ಹೇಳ್ತೀನಿ, ಒನ್ ಅವರ್, ಹಾಫ್ ಅನ್ ಅವರ್, ಒಂದರ್ ಅವರ್. ನಿನ್ನ ನೆಂಟರು ಇಷ್ಟರು ಲೊಳಲೊಟ್ಟೆ. ನಮಸ್ಕಾರ, ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದು, ಕ್ವಾರಂಟೈನ್ ಅಲ್ಲಿ ಮನೆ ಒಳಗೇನೆ. ಆರಾಮಾಗಿ ಇರಿ, ಹೊರಗಡೆ ಎಲ್ಲ ಓಡಾಡ್ಬೇಡಿ ಸುಮ್ನೆ. ಎಲ್ಲರೂ ಕೂಡ ಇನ್ಸೂರೆನ್ಸ್ ಗಳನ್ನ ಮಾಡಿಸಿ, ನಿಮ್ಮ ಪುಣ್ಯ ಬರುತ್ತೆ, ನಿಮ್ ನಿಮ್ ಊರಲ್ಲಿ ನೀವು ಇನ್ಸೂರೆನ್ಸ್ ಮಾಡಿಸಿ. ಸರಿ ಸರಿ ಆಯ್ತು ಬಿಡಿ, ಮಾಡ್ಸೋಣ. ಥ್ಯಾಂಕ್ ಯು. ಈಗ ಅದ್ರೊಳಗೆ ತಲೆ ಹಾಕಿದ್ರು ಒಂದೇ, ಹಾಕ್ತಿದ್ರು ಒಂದೇ, ಆ ಲೆವೆಲ್ ಬಂದಿದೆ ಈಗ. ನನ್ನನ್ನು ನೋಡ್ಬೇಕು, ನಾನು ಮಾತಾಡ್ಸ್ಬೇಕಂದ್ರೆ ಆರ್ಯವರ್ಧನ ಫೇಸ್ಬುಕ್ಗೆ ಖಂಡಿತ ಕೂಡ ಬಂದು ನನ್ನ ಹತ್ರ